ಪೊಲೀಸ್ ಇಲಾಖೆಯ ದಿವ್ಯ ನಿರ್ಲಕ್ಷ್ಯದಿಂದ ನಗರದಲ್ಲಿ ಭಾರಿ ವಾಹನ ನಿಷೇಧ ಮಾಡದ ಹಿನ್ನೆಲೆಯಲ್ಲಿ ಖಾನಾಪುರದಿಂದ ಬೆಳಗಾವಿಗೆ ಕಬ್ಬಿಣದ ರಾಡ್ ತುಂಬಿಕೊಂಡು ಹೊರಟಿದ್ದ ಲಾರಿ ಹರಿದು ಅರ್ಹಾನ್ ಫಾರೂಕ್ ಫೇಫಾರಿ ಇಸ್ಲಾಮಿಯಾ ಉರ್ದು ಶಾಲೆಯ ವಿದ್ಯಾರ್ಥಿ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಬುಧವಾರ ಮೀನಿನ ಮಾರ್ಕೆಟ್ ಬಳಿ ನಡೆದಿದೆ। हमें कैंप से बोलने लगे इधर बहुत बड़ा ट्रक का एक्सीडेंट हो गया है देखो, और बच्चा पूरा खलास हो गया और दो बच्चे बहुत डेंजर है, उन्हें बहुत सीरियस भी है, लड़की को टूट को पाँव टूटे सो है, इधर स्पीड ब्रेकर भी नहीं, एक पुलिस भी नहीं, कुछ भी नहीं रहता। हाँ बच्चा अब तक ये क्यूज भी हमारा एवल में नहीं करते, हमें ट्रक को ट्रक करने वाले देने वाले नहीं, ट्रक नहीं तो जलाने वाले वो, हाँ दूसरे टाइम ट्रक जाने का नहीं, ट्रक चलाने का। ऐसा बहुत बार हुआ, ऐसा है बहुत बार हुआ, ऐसा है, ये इधर भी नहीं हो ठहरा करते, वो कैंटोनमेंट स्कूल के सामने कंपाउंड है हमारा, उधर भी नहीं ठहरा करते, ये क्या बात है, कैसी गवर्नमेंट है ये, हाँ बच्चे जान जाने लगे, बच्चा मर गया तो वो ला के दे रहे वाले है उनको, दो लड़कियाँ एक लड़का है खाली, और वो लड़का भी 10 बरस के बाद हुआ है, समझे, चार स्कूल है, 8 स्कूल इधर है, समझे क्या, एक पुलिस नहीं, एक इंतजाम नहीं, कुछ नहीं है, इसलिए बड़ा मेहरबानी कर हमको कुछ भी इंतजाम करना। टू व्हीलर कोई भी रुकता नहीं, बच्चे जाने लगे तो भी कोई भी, हम ऑटो या स्कूटर आड़ा लगाए जब तक गाड़ी पास नहीं करते बच्चे लोगों को, पास होने के बाद जाते हैं ना, कोई पुलिस का सुविधा है इधर, तीनों क्रॉस में बहुत बड़ा त्रास है, या रोड बंद करो फोर व्हीलर को, इधर टू व्हीलर उतना छोड़ने का, फोर व्हीलर टोटली बंद, बेलगाम से जाना है तो, या आप बड़ा मिलिट्री का रोड है सो ऊपर का रोड छोड़ो, या उधर फोर्ट रोड से चालू करो, ये रोड टोटली बंद करो, ट्रैफिक का रोड है। ಅತಿಕಾ ಅಫ್ಸಾಮ್ ಫಾರೂಕ್ ಫೇಜಾರ್ ಸೇರಿದಂತೆ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ। ಬೆಳಗಾವಿ ನಗರದಲ್ಲಿ ಸೋಮವಾರ ಬೆಳಗಿನ ಜಾವ 16 ವರ್ಷದ ವಿದ್ಯಾರ್ಥಿನಿ ಭಾರಿ ವಾಹನಕ್ಕೆ ಮೃತಪಟ್ಟ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದ್ದು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯತನವೇ ಕಾರಣ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ। पैसे लेते हैं पुलिस, हाँ एक पुलिस नहीं है, तीन से चार स्कूल आए यहाँ, उधर है स्कूल, उधर भी नहीं है पुलिस, इधर भी नहीं है, क्या भी नहीं है, कम से कम स्पीड ब्रेक करना, वहाँ भी नहीं स्पीड ब्रेक, यहाँ भी नहीं स्पीड ब्रेक, गेट नहीं है, क्या भी नहीं है, ये तो पहला छोटा है इतना, और इधर कोई भी नहीं है, सीमेंट स्पीड ब्रेकर नहीं है, स्पीड ब्रेकर मेन पहली बार नहीं हुआ है सर, ये हम बचपन से देखते आ रहे हैं, ये रोड पे होता ही है, हाईवे व्हीकल तुम स्कूल के टाइम पे तो मत छोड़ो ना, हाईवे व्हीकल क्यों छोड़ते हो आप, इधर एक पुलिस भी नहीं रहता है, ट्रैफिक पुलिस भी नहीं रहता है इधर पे। ಸಾರ್ವಜನಿಕ ಹಿತದೃಷ್ಟಿಯಿಂದ ನಗರದಲ್ಲಿ ಭಾರಿ ವಾಹನ ಸಂಚಾರ ನಿಷೇಧ ಮಾಡುವ ನಿರ್ಧಾರ ಮಾಡಿದ್ರೆ ಈ ಘಟನೆ ನಡೆಯುತ್ತಿರಲಿಲ್ಲ ಎನ್ನುವುದು ಸಾರ್ವಜನಿಕರ ಆಕ್ರೋಶದ ಮಾತಾಗಿದೆ। ಸ್ಥಳಕ್ಕೆ ಕ್ಯಾಂಪ್ ಹಾಗೂ ದಕ್ಷಿಣ ಸಂಚಾರ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ। ಈಗಾಗಲೇ ನಾನು ಇವರ ಪೇರೆಂಟ್ಸ್ ಜೋಡಿ ಆರ್ಯನ್ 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 ವ್ಯಾಪಾರಿ ಅವರು ಒಬ್ಬ ಸ್ಕೂಲ್ ಹುಡುಗ ಇವತ್ತು ಕ್ಯಾಂಪ್ ಕ್ಷೇತ್ರದಲ್ಲಿ ಟ್ರಕ್ ಆಕ್ಸಿಡೆಂಟಲ್ಲಿ ಆಕ್ಸಿಡೆಂಟ್ ಆದಮೇಲೆ ಸಮಸ್ಯೆ ಆದಮೇಲೆ ಇವತ್ತು ನಾನು ಜಸ್ಟ್ ಬಂದುಬಿಟ್ಟನ, ನಿನ್ನೆ ಒಂದು ಕೇಸ್ ಆಗಿದೆ ಆ ಫೋರ್ಟ್ ರೋಡ್ನಲ್ಲಿ, ಹೀಗಾಗಿ ಟ್ರಾಫಿಕ್ ರೂಲ್ಸ್ ಬಗ್ಗೆ ಅಥವಾ ಪೊಲೀಸರ ರೂಲ್ಸ್ ಬಗ್ಗೆ ಪ್ರಶ್ನೆ ಚಿಹ್ನೆ ಬೆಳಗಾವಿನಲ್ಲಿ ಉದ್ಘೋಷಿಸೋದು ಒಂದು ಸಾಹಜಿಕ, ಅವರು ಯಾರ್ಯಾರು ಆಕ್ಸಿಡೆಂಟ್ ಅವ್ರ ಜೊತೆ ನಾವು ಅದೀವಿ, ಆದರೆ ಬರುವ ಕಾಲದಲ್ಲಿ ಕ್ಯಾಂಪ್ ಕ್ಷೇತ್ರದಲ್ಲಿ ಭಾಳಷ್ಟು ವರ್ಷದಿಂದ ಡಿಮಾಂಡ್ ಇಲ್ಲಿ ಹೇಳೋದು ಪ್ರಕಾರ ಅವರು ತೋರಿಸಿದ ಡಿಮಾಂಡ್ ಪ್ರಕಾರ ಇಲ್ಲಿ ಸ್ಪೀಡ್ ಬ್ರೇಕರ್ ಬೇಕು ಮತ್ತು ಎಲ್ಲ ಕಡೆ ಪೊಲೀಸರು ಬೇಕು, ಯಾಕಂದರೆ ಎರಡೂ ಸೈಡ್ ಸ್ಕೂಲ್ ಅದಾವೆ, ಈ ಕಡೆ ಸ್ಕೂಲ್ ಈ ಕಡೆ ಸ್ಕೂಲ್ ಅದಾವೆ, ಹೀಗಾಗಿ ಮುಂಜಾನೆ 8ರಿಂದ 10 ಗಂಟೆ ಮತ್ತು ಮಧ್ಯಾಹ್ನ, ಹೀಗಾಗಿ ಅವರು ಪೊಲೀಸರು ಮತ್ತು ಸ್ಪೀಡ್ ಬ್ರೇಕರ್ ಬೇಕಂತ ಇವತ್ತು ನಾವು ಹೇಳ್ತಾರೆ, ಇವತ್ತನ್ನು ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಮಾಡ್ತೀವಿ, ಸ್ಪೀಡ್ ಬ್ರೇಕರನ್ನು ಇವತ್ತು ಹಾಕ್ತೀವಿ, ಪೊಲೀಸರನ್ನ ಇವತ್ತಿನ ನಾ DSP ಎಲ್ಲರೂ ಬಂದಾರ ಅವರು ಗಮನಿಸ್ತಿದ್ದೀವಿ, ಇವತ್ತಿನ ಅವ್ರು ಪೊಲೀಸರ ಹಿಡಿದು ಕೆಲಸ ಮಾಡ್ತಾರೆ। ಸರ್ ಈಗ ಹ್ಯಾವಿ ವೆಹಿಕಲ್ ಬ್ಯಾನ್ ಮಾಡ್ಬೇಕಂತ ಕೇಳ್ಬಿಡ್ತೀವಿ, ಹ್ಯಾವಿ ವೆಹಿಕಲ್ ಬ್ಯಾನ್ ಮಾಡೋಕೆ ಏನು ತೊಂದರೆ ಆಗ್ತದೆ ಅಂತ ಸಿಟಿ ಒಳಗೆ? ಹೆವಿ ವೆಹಿಕಲ್ ಅಂದರೆ ಕ್ಯಾಂಟೋನ್ಮೆಂಟ್ ಏರಿಯಾ ಅಷ್ಟು ಬಾಟಲ್ ನೀಕ್ ಆಗಿಬಿಟ್ಟಿದೆ, ಇಲ್ಲಿ ರೋಡ್ ವೈಂಡಿಂಗಲ್ಲೇ ಅವಕಾಶ ಮಾಡಿ ಅವಕಾಶ ಸಿಗಲಿಲ್ಲ, ಯಾಕಂದ್ರೆ ನಾವು ಭಾಳಷ್ಟು ಪ್ರಯತ್ನ ಮಾಡಿದ್ದೀವಿ, ಇದ್ರೊಳಗೆ ಏನಾಯ್ತು ಇದು ಸೆಂಟ್ರಲ್ ಗೌರ್ಮೆಂಟ್ ಏರಿಯಾ, ಹೀಗಾಗಿ ರೋಡ್ ವೈಂಡಿಂಗ್ ಅವ್ರು ಪರ್ಮಿಷನ್ ಕೊಡಲಿಲ್ಲ ನಮ್ಗೆ, ಭಾಳಷ್ಟು ಸ್ಮಾರ್ಟ್ ಸಿಟಿಯಾಗಿನ ನಾವು ಪ್ರಯತ್ನ ಮಾಡೀವಿ, ಮಿಲಿಟ್ರಿ ಜೋಡಿನ ಚರ್ಚೆ ಮಾಡಿದ್ದೀವಿ, ಬೈಠಕ್ಗಳು ಆಯಿತು, ಹಿಂಗಾದ ಮೇಲೆ ಅವ್ರು ಪರ್ಮಿಷನ್ ಕೊಡಲಿಲ್ಲ, ಅಂದಮೇಲೆ ಇಷ್ಟು ಕ್ಯಾಂಟೋನ್ಮೆಂಟ್ ಏರಿಯಾ ಅಷ್ಟು ಬಾಟಲ್ ಲೇಕ್ ಆದಮೇಲೆ ಇಲ್ಲಿ ಯಾವುದೂ ಹೆವಿ ವೆಹಿಕಲ್ ಮುಂಜಾನೆ ಬಂದ್ರೆ ಭಾಳಷ್ಟು ಸ್ಕೂಲ್ಗಳು ಇಲ್ಲೇ ಅದಾವೆ, ಹೀಗಾಗಿ ಸಮಸ್ಯೆ ಆಗೈತು, ನಾವು ಒಂದು ನಡಕ್ಕೂ
ಮುಂಜಾನೆ ಹೆವಿ ವೆಹಿಕಲ್ ಬರಬಾರ್ದು ಅಂತ ಒಂದು ಆದೇಶ ಇತ್ತು. ಆದರೆ ಇದು ಟ್ರಕ್ ಹೆಂಗೆ ಬಂತು ಇವತ್ತು ಮುಂಜಾನೆ ಗೊತ್ತಾಗಿಲ್ಲ. ಇದು ಒಂದು ಅವ್ರು ಸೇರೆ ಕುಡ್ದಾನ ನಕ್ಕಿ ಡ್ರೈವರ್, ಯಾಕಂದ್ರೆ ಅವ್ರು ರೋಡ್ ಬಿಟ್ಟು ಒಳಗೆ ಹೋಗ್ಯಾನ. ಹೀಗಾಗಿ ಅದು ದೊಡ್ಡ ಸಮಸ್ಯೆ ಆಯಿತು. ಬರುವ ಕಾಲದಲ್ಲಿ ಯಾವುದೂ ಪರಿಸ್ಥಿತಿ ಘಟನೆ ಆಗಬಾರ್ದು ಅಂತ ನಾವು ಎಲ್ಲ ಅಧಿಕಾರಿಗಳು ಮೀಟಿಂಗ್ ಮಾಡಿ ಇದು ಸಮಸ್ಯೆ ಬಗೆಹರಿಸೋದು ಒಂದು ನೇರವಾಗಿ ಪ್ರಯತ್ನ ಮಾಡಿ. ಹುಡುಗರಿಗೆ ಶಾಲೆಗೆ ಹೋಗೋ